ಇವತ್ತು ಸ್ನೋರಿಂಗ್ ಪ್ರಾಬ್ಲಮ್ ಅಂದರೆ ಗೊರಕೆ ಪ್ರಾಬ್ಲಮ್ಗೆ ಸುಜೋಕ್ ಆಕ್ಯುಪ್ರೆಷರಲ್ಲಿ ಹೇಗೆ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಓಕೆ, ಬೇಕಾಗಿರುವಂಥ ಸಾಮಗ್ರಿಗಳು ಇಲಕ್ಕಿ, ಈ ರೀತಿ ಒಂದು ಪ್ರೋಬ್, ಮೈಕ್ರೋಪೋರಸ್ ಟೈಪ್ ಅಷ್ಟೇ. ಓಕೆ, ಸೊ ಈ ಸುಜೋಕ್ ಆಕ್ಯುಪ್ರೆಷರ್ ಫಿಲಾಸಫಿ ಪ್ರಕಾರ ಇದು ನಮ್ಮ ತಲೆಭಾಗ. ಓಕೆ, ಸೊ ಗೊರಕೆ ಬರೋದಕ್ಕೆ ಕಾರಣ ಮೇಯ್ನ್ಲಿ ನಮ್ಮ ಥ್ರೋಟಿಂದ ಬರೋದು. ಓಕೆ, ಸೊ ಇದು ಥ್ರೋಟ್ ರೀಜನ್ ಇದು. ಓಕೆ, ಸೊ ಅದರಿಂದ ಈ ಥ್ರೋಟ್ ರೀಜನ್ನ ಈ ಪ್ರೋಬ್ನ ಯೂಸ್ ಮಾಡಿ ಹೀಗೆ ಮಸಾಜ್ ಮಾಡಿ, ಸರ್ಕ್ಯುಲರ್ ವೇ, ಆ್ಯಂಟಿ ಸರ್ಕ್ಯುಲರ್ ವೇ ಮಸಾಜ್ ಮಾಡಿ ಈ ರೀತಿ ಮೈಕ್ರೋಪೋರಸ್ ಟೈಪ್ ತಗೊಂಡು ಏಲಕ್ಕಿದು ಬೀಜಗಳು, ಒಳಗಡೆ ಇರುವಂಥ ಬೀಜಗಳನ್ನು ಹೀಗೆ ಸ್ಟಿಕ್ ಮಾಡಿ ಈ ಲೈನ್ ಮೇಲೆ, ಎಕ್ಸಾಕ್ಟ್ಲಿ ಆ ಲೈನ್ ಮೇಲೆ ಹೀಗೆ ಸ್ಟಿಕ್ ಮಾಡೋದ್ರಿಂದ 5 ರಿಂದ 7 ದಿನದಲ್ಲಿ ನಮಗೆ ಈ ಗೊರಕೆ ಪ್ರಾಬ್ಲಮ್ ಅನ್ನೋದು ಏನಿದೆ, ಸ್ನೋರಿಂಗ್ ಪ್ರಾಬ್ಲಮ್ ಅನ್ನೋದು ಪೂರ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಧನ್ಯವಾದಗಳು.